ಆಡಿಸೋಗಿ ಇದು ಮಕ್ಕಳಿಗೆ ಕಫ ಕೆಮ್ಮು ಇದಕ್ಕೆ ಬಳಸ್ಕೊಳ್ತಾರೆ. ಇದರದ್ದು ಎಲೆಯನ್ನು ಒಣಗಿಸಿ ಇಟ್ಕೊಳ್ತಾರೆ. ಅದನ್ನು ಈ ಅಪಸ್ಮಾರ ಅಂತ ಹೇಳ್ತಾರೆ, ಆ ಟೈಪ್ ಬಂದವರಿಗೆ ಇದನ್ನು ಹೊಗೆ ಸಿಗರೆಟ್ ಸೇದೋ ರೀತಿಯಲ್ಲಿ ಸೇದಿದ್ರೆ ಅದು ಕಫ ಇದು ಬರೋರಿಗೆ, ಕಫಕ್ಕೂ ಇದು ಭಾರಿ ಒಳ್ಳೆಯ ಔಷಧಿ. ಸಿಗರೆಟ್ ಸೇದೋ ಥರದಲ್ಲಿ ಇದರದ್ದು ಪುಡಿ ಮಾಡಿ ಯೂಸ್ ಮಾಡ್ಕೋಬೋದು. ಆಮೇಲೆ ಇದನ್ನು ಎಲೆ ಒಣಗಿಸಿಟ್ಟು ಮಕ್ಕಳಿಗೆ ಅದನ್ನು ಕಷಾಯ ಥರ ಮತ್ತೆ ಬೇಯಿಸಿ ಅದರ ನೀರನ್ನು ಕೊಡ್ತಾರೆ. ಅದಕ್ಕೆ ಜೇನುತುಪ್ಪ ಸೇರಿಸಿ ಕೊಡಿಸ್ತಾರೆ. ಬೇರೆ ಇನ್ಯಾವುದೋ ಸೈಡ್ ಮೆಡಿಸಿನ್ ಸೇರಿಸಿ ಕೊಡ್ತಾರೆ. ಕಫ ಇದಕ್ಕೆ ಭಾರಿ ಒಳ್ಳೆಯದು. ಮಕ್ಕಳಲ್ಲಿ ಬರುವಂಥ ಕಫ ತೆಗಿಲಿಕ್ಕೆ ಮೇಯ್ನಾಗಿ ಯೂಸ್ ಮಾಡ್ತಾರೆ ಈ ಔಷಧಿ.